ओके गाइस, हाय हेलो एल्लरिगू कलाबेरा गेमिंग चैनल के स्वागत सुस्वागत गाइस। फ्रेंडली मैच गाइस स्टार्ट आगता है, ही अशोक अवर ही खंडित स्टार्ट आगता है। सो आईडी पासवर्ड ना ही लाइव अल्ले कोड्तीनि गाइस। सो नोड़ यार फस्ट मेसेज मारतारे अंत अष्टोत्तिगे नानु होगि आईडी एनिदे शेर माडि बंदुबिडतीनि गाइस। लाइव कूड स्टार्ट आगिदे, रूम कूड क्रियेट आगिदे आलरेडी। सो लास्ट मैच विन्नर्न कूड अनौंस माड्तीनि गाइस ईगलेने। सो वेट माडि। ओके हेमंत गौड़ हाय हाय गाइस, अनिल कालाभैरव गेमिंग चैनल के स्वागत। ओके लाइव स्ट्रीम होगी शेयर मार बंदी गाइस। ओके 12 वाचिंग शेयर मार बंदी ग्रूप के आईडी पासवर्ड ना इले को गाइस। निम्न स्क्वाड रेडी अंत हेल्ता कालाभैरव फ्री फायर स्क्वाड टूर्नमेंट। ओके गाइस लाइव कूड़ा स्टार्ट आगता है। ओके गाइस लास्ट मैच कूड़ नड़ीतु जस्ट ही ताने। सो अदर विनर यार अंत अनौंस टाइम कूड़ा आगे। ओके मोदल के मेसेज नोड़े हेमंत गौड़ हाय अंत हाय ब्लैक डी तेतार्मी कूड़ा मेसेज आगे एलू कूड़ा हाय गाइस। नम इतु सोलो फ्रेंडली सारी स्क्वाड फ्रेंडली मैच ऐन अदकू कूड़ा स्वागत गाइस। वो लास्ट मैच कूड़ा नड़ीतु अदरली विनर यार अग अनौंस गाइस। सो नोडी। ओके गाइस टॉप वन प्लेस ग्रूप थ्री टीम पॉइंट्स नोड़ी सेमी फाइनल डायरेक्ट एंट्री आगे डार्क हंटर्स गाइस 167 पॉइंट्स टोटल। फर्स्ट मैच 120 पॉइंट्स, सेकंड मैच 47 टोटल्स 167 पॉइंट्स फर्स्ट सेमी फाइनल होते। नेक्स्ट क्वालिफायर वन सेलेक्ट आगे सेकंड मत थर्ड रॉयल गेमिंग टोटल 90 पॉइंट्स सेकंड प्लेस क्वार्टर फाइनल के क्वालिफाई आगे। नेक्स्ट क्राइम स्टोरी टीम टोटल 80 पॉइंट्स क्वालिफायर वन क्वालिफाई आगे। नेक्स्ट एलिमिनेटर वन पार्टिसिपेट टीम नोड़ी कालाभैरव फोर्थ प्लेस 57 पॉइंट, टीम मैसूर 53 पॉइंट फिफ्थ प्लेस, आरजे गेमर 49 पॉइंट्स सिक्स्थ प्लेस बंदिदे गाइस सॉरी सिक्स्थ प्लेस बंदिदे। इन टीम बॉस मत्ते फ्यूरियस स्पोर्ट्स और नम टूर्नमेंट आचे बंदिदारे। ओके गाइस डिटेल्स कूड़ा नोड़ी। सो यार क्वालिफाई आगे कूड़ा अनौंस माडिदिनि। ओके गाइस आईडी मत्ते पासवर्ड ना नोट माड्कोळ्ळि। आईडी नोड आईडी आलरेडी इल्लिदे गाइस 4926 5475 गाइस आईडी ना नोट माड्कोळ्ळि 4926 5475 गाइस। सो अदे रीति पासवर्ड कूड़ा कोड्ता इदीनि गाइस, पासवर्ड ना चेक माड्कोळ्ळि। पासवर्ड बंदु गाइस 9844 गाइस। सो बेग जॉयन आगि गाइस, बैंगलूर ट्रावेल एजेंट कूड़ा मेसेज माडिदरु गाइस आईडी पासवर्ड ना कोट्टिदीनि दयविट्टु बेग जॉयन आगि। सो लेट आद्रे खंडित आगोदिल्ल। सो बेग जॉयन आगि। ओके टीम जॉयन आग्ता इदे गाइस, इल्लि केबि टीम कूड़ा बंदिदारे इल्लि ಪ್ರಾಜೆಕ್ಟ್ ಪ್ಲೇಯರ್ಸ್ ಲವ್ ಕೂಡ ಬಂದಿದ್ದಾರೆ ನೋಡೋಣ ಗೈಸ್ ಯಾರು ಭಯ ಮಾಡ್ತಾರೆ ಅಂತೇಳಿ. ಲಾಸ್ಟ್ ಟೀಮ್ಗೂ K15 ಟೀಮ್ ಕೂಡ ಬರ್ತಾ ಇದ್ದಾರೆ. ಸೊ ಎಚ್ ಎಸ್ ಎನ್ ಬ್ರೋಕನ್ ಬಂದರು, ಎಚ್ ಎಸ್ ಎನ್ ಬ್ರೋಕನ್ ಟೀಮ್ ಬರ್ತಾರೆ ನೋಡಬೇಕು. 34 ಎಲ್ಲ PS ಲವ್ ಕೆ ಬಿ ನಿಶೂರ್ ಕೂಡ ಬಂದರು, ಹೈಪರ್ ತರುಣ್ ಬಂದಿದ್ದಾರೆ ಇಲ್ಲಿ. ಓಕೆ ನೋಡೋಣ ಗೈಸ್ ಯಾರು ಭಯ ಮಾಡ್ತಾರೆ ಅಂತ ಕಾದು ನೋಡೋಣ. ಎಲ್ಲ ಟೀಮು ಕೂಡ ಮಿಕ್ಸ್ ಆಗಿದೆ ಇಲ್ಲಿ, FKZ ಟೀಮ್ ಕೂಡ ಬಂದಿದೆ. ನಾ 4 ಜನ ಮಾತ್ರ ಬರಬೇಕು, ಇನ್ನು 3 ಜನ ಬರಬೇಕು ಗೈಸ್ ಅಷ್ಟೇ. ಓನ್ಲಿ 3 ಮೆಂಬರ್ಸ್ ಬರಬೇಕು, 43 ಆಗಿದೆ, 5 ಮೆಂಬರ್ಸ್ ಬರಬೇಕು ಸಾರಿ. ಓಕೆ ಗೈಸ್ ಕಂಪ್ಲೀಟ್ ಆಗಿದೆ ಇಲ್ಲಿ. ಓಕೆ ಗೈಸ್ ಕಂಪ್ಲೀಟ್ ಆಗಿದೆ, ನೋಡೋಣ ಗೈಸ್ ನೆಕ್ಸ್ಟು ಸ್ಟಾರ್ಟ್ ಮಾಡಿ ಗೈಸ್. ಇಲ್ಲಿ ಗೇಮ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಟೀಮ್ ಫುಲ್ ಆಗಿದೆ ಇಲ್ಲಿ. ಓಕೆ ಗೈಸ್ ಫಸ್ಟ್ ಗೇಮ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಕಾಲಭೈರವ ಗೇಮಿಂಗ್ ಸ್ಕ್ವಾಡ್ ಫ್ರೆಂಡ್ಲಿ ಮ್ಯಾಚು, ಕಲಹರಿ ಮ್ಯಾಪ್ ಕೂಡ ಆಗಿರುತ್ತೆ ಇದು. ಓಕೆ ಗೈಸ್ ಯಾರು ಭೂಯ ಮಾಡ್ತಾರೆ ಕದ್ ನೋಡೋಣ, ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ ಯಾರು ಎಷ್ಟು ಚೆನ್ನಾಗಿ ಆಡ್ತಾರೆ ಅನ್ನೋದನ್ನು ಕೂಡ ಗೈಸ್. ಆಲ್ ದ ಬೆಸ್ಟ್ ಫಾರ್ ಆಲ್ ಅಂತ ಆಗ್ತಿದೆ ದೀಪಕ್ ಕುಮಾರ್ ಅವರು. ಥ್ಯಾಂಕ್ ಯು ಸೋ ಮಚ್ ಗಾಯ್ಸ್. ಇದೆ ಬ್ಯಾಂಗ್ಳೂರ್ ಟ್ರಾವೆಲ್ ಏಜೆಂಟ್ ಹಾಯ್ ಹಾಯ್ ಗಾಯ್ಸ್.
ಓಕೆ, ಈಗ ಮೊದಲಿನ ಟೀಮ್ ನೋಡ್ಕೊಂಡ್ ಬರೋಣ. ಇಲ್ಲಿ ಮೊದಲಿಗೆ ಯಾವ ಟೀಮ್ ಇದೆ? ಇಲ್ಲಿ ಟೀಮ್ ಒನ್ ಅಲ್ಲಿ ಇಲ್ಲಿ ಜೆ ಎಸ್ ಟಿ ಎ ಆರ್ ಅಂತ ಟಿ ಕೆ ಅಶೋಕ, ಟೀಮ್ ಎಸ್ ಟಿ ಎಲ್ ಮತ್ತೆ ನವಗ್ರಹ ಮಿಕ್ಸ್ ಆಗಿದೆ ಗೈಸ್ ಫಸ್ಟ್ ಟೀಮ್. ನೆಕ್ಸ್ಟ್ ಮಾಫಿಯಾ ಜೋಕರ್ ಬಂದಿದೆ ಗೈಸ್, ಇಲ್ಲಿ ಫುಲ್ ಟೀಮ್ ಇದೆ ಮಾಫಿಯಾ ಜೋಕರ್. ನೆಕ್ಸ್ಟ್ ಫ್ಯೂರಿಯಸ್, ಓ ಫ್ಯೂರಿಯಸ್ ಕೂಡ ನಾಲ್ಕು ಟೀಮ್ ಇದೆ, ಬಟ್ ಒಬ್ರು ಮಾತ್ರ ಡಾರ್ಕ್ ಕಂಟರ್ಸ್ ಇಂದ ಬಂದಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಇದೆಯಾ ಅಂತ ಆಗ್ತಿದೆ, ಖಂಡಿತ ನೋಡ್ತೀನಿ ಗೈಸ್. ಯಾಕಂದ್ರೆ 7 o'clock 6:45 ಅನಿಸುತ್ತೆ, 6:45 ಡಿ ಒ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ ತುಂಬ ಜನ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಸ್ವಲ್ಪ ಡೌಟು ಗೈಸ್, ಹೇಳ್ತೀನಿ ಯಾವುದಕ್ಕೂ ಕೂಡ. ಮತ್ತು ಆರ್ ಜಿ ಪಾರ್ಥ್ ಅವ್ರು ಕೂಡ ಇದರಲ್ಲಿ, ರಾಯಲ್ ಗೇಮಿಂಗ್ ಟೀಮ್ ಇದೆ ಗೈಸ್. ಇಲ್ಲಿ ರಾಯಲ್ ಗೇಮಿಂಗ್ ಲಾಸ್ಟ್ ಮ್ಯಾಚ್ ಕೂಡ ಆಡಿದ್ರು, ಸೇಮ್ ಟೀಮ್ ಆಡ್ತಾ ಇದಾರೆ ಇಲ್ಲಿ. ನೆಕ್ಸ್ಟ್ ರಾಕಿ ವೈ ಕಾಲ ಭೈರವಿಂದ ಸೋಯಾರ್ ಸೆವೆನ್, ನೂಪ್ ಕಾಲ ಭೈರವ ಕಾಲ ಭೈರವ ನಾಲ್ಕು ಜನ ಕರೆಕ್ಟ್ ಆಗಿದ್ದಾರೆ ಗೈಸ್. ಇಲ್ಲಿ ಪಿ ಕೆ ಪವನ್ ಬಾಸಿಂದ ಟೀಮ್ ಬಂದಿದೆ ಇಲ್ಲಿ, ಫ್ಯೂರಿಯಸ್ ಕಿಡ್ಸ್ ಮಿಕ್ಸ್ ಆಗಿದ್ದಾರೆ, ಸಿ ಕೆ ಅಶೋಕ ಮಿಕ್ಸ್ ಆಗಿದೆ ಗೈಸ್ ಟೀಮ್ ಅದು. ಸಿ ಕೆ ಅಶೋಕ ಇಲ್ಲಿ ಒಬ್ಬರು ಮಾತ್ರ ಚೇಂಜ್ ಆಗಿದೆ, ಓ ಮೂರು ಜನ, ಇಬ್ಬರು ಚೇಂಜ್ ಆಗಿದೆ ಗೈಸ್. ಕಾಲ ಭೈರವಿಂದ ಒಬ್ಬರು ಮಿಕ್ಸ್ ಆಗಿದ್ದಾರೆ ಇಲ್ಲಿ. ಇನ್ನು ಕ್ರೇಜಿ ಡಾನಿಂದ ಈರೋ ಕೆ ಜಿ ಎಫ್ ಆರ್ ಜಿ ಗೇಮಿಂಗ್ ಟೀಮ್ ಕಿಲ್ಲರ್ ಗ್ಯಾಂಗ್ ಮಿಕ್ಸ್ ಆಗಿದೆ ಗೈಸ್ ಇದು ಕೂಡ. ನೆಕ್ಸ್ಟ್ ಕೆ ಬಿ ಶಿಶೂರು ಕಾಲ ಭೈರವಿಂದ ಬಂದರೆ, ಓ ಇಲ್ಲಿ ಮತ್ತೆ ಮಿಕ್ಸ್ ಆಗಿದೆ ಟೀಮ್ ಕನ್ನಡ, ನಾಲ್ಕು ಟೀಮ್ ಬೇರೆ ಬೇರೆ ಟೀಮ್ ಪ್ಲೇಯರ್ಸು. ಮತ್ತು ಕೆ ಆರ್ ಗೇಮರ್ಸ್ ಟೀಮ್ ಕೆ ಎ 15 ಬಿಗ್ ಫ್ಯಾನ್ ಆರ್ ಜಿ ಗೇಮಿಂಗ್ ಮತ್ತು ಟೀಮ್ ಗರುಡ ಗೈಸ್ ಇಲ್ಲಿ. ನೆಕ್ಸ್ಟ್ 11 ಸ್ಲಾಟ್ ಇಲ್ಲಿ ಎಚ್ ಎಸ್ ಎನ್ ಬ್ರೋಕನ್ ಗಾಡ್ ಲೆವೆಲಿಂದ, ಮತ್ತು ಇಲ್ಲಿ ಎಲ್ಲ ಮಿಕ್ಸ್ ಆಗಿದ್ದಾರೆ ಗೈಸ್ ಖಂಡಿತ. ಇವತ್ತು ನವಗ್ರಹ ಇಲ್ಲಿ ಕೂಡ ಇದ್ದಾರೆ. ನೆಕ್ಸ್ಟ್ ಕೆ ಬಿಯಿಂದ ನಾರಾಯಣ ಮತ್ತು ಹೈಪರ್ ತರುಣ್ ಟ್ರಿಬಲ್ ಕೆ ಡಬಲ್ ಎನ್ ಟೀಮು, ಸಿ ಕೆ ಅಶೋಕ ಟೀಮ್ ಕೂಡ ಇಲ್ಲೇ ಇದ್ದಾರೆ. ಕ್ಲಾಶ್ ಕೂಡ ಆಗ್ತಾ ಇದೆ ಇಲ್ಲಿ. ಕೆ ಬಿ ಮಹೇಶ್ ಆಲ್ರೆಡಿ ಕಿಲ್ ಆಗಿದ್ದಾರೆ, ಹೈಪರ್ ತರುಣ್ ಕೂಡ ಝೋನ್ ಹತ್ರ ಹೋಗ್ತಾ ಇದೆ ಇಲ್ಲಿ. ಸ್ಲಾಟ್ ನಂಬರ್ ಟೂ ನೋಡೋದ್ರಲ್ಲಿ ದೇವುಗೌಡ ಆರ್ ಸಿ ಬಿ ಎ ಬಿ ಡಿ 360 ಎಂ ಜೆ ಪುನಿ ಮತ್ತು ಬೊಮ್ಮಲಿಂಗ ಅಂತ ಹೇಳಿದ್ದಾರೆ ಇಲ್ಲಿ. ಆರ್ ಮಾಫಿಯಾ ಜೋಕರ್ ಫುಲ್ ಟೀಮ್ ಇದೆ ಗೈಸ್, ನೋಡೋಣ ಮಾಫಿಯಾ ಜೋಕರ್ ಭುಯ ಮಾಡ್ತಾರಾ ಅಂತೇಳಿ. ಓ ಇಲ್ಲಿ ಜಸ್ಟರ್ ಅವರು ಕಿಲ್ ಮಾಡಿದ್ರು ಐಪತ್ತಾರು ಅವ್ರನ್ನ, ಎರಡು ಕಿಲ್ ಮಾಡಿದ್ರೆ ಗೈಸ್ ಇಲ್ಲಿ ಆಲ್ರೆಡಿ. ಕೆ ಬಿ ಟೀಮ್ ಇಲ್ಲಿ ಅಂತಲೇ ಹೇಳ್ಬೋದು, ಎರಡು ಕಿಲ್. ಓ ಮತ್ತೊಂದು ಬಿಗ್ ಫ್ಯಾನ್ ಕೂಡ ಕಿಲ್ ಮಾಡಿದ್ರು, ಯಾರು ಕಿಲ್ ಮಾಡಿದ್ರು ಗೊತ್ತಾಗ್ತಿಲ್ಲ ಇಲ್ಲಿ. ಕ್ಲಾಶ್ ಕೂಡ ಅಂತ ಆಗ್ತಿದೆ. ಓ ಮತ್ತೊಂದು ಇಲ್ಲಿ ಇನ್ನೊಬ್ಬರು ಒಂದು ಕಿಲ್ ಮಾಡಿದ್ರು, ರಾಕ್ ಸ್ಟಾರ್ ಒಂದು ಕಿಲ್ ಆಗಿದೆ ಇಲ್ಲಿ. ಯಾವ ಟೀಮ್ ಕ್ಲಿಯರ್ ಆಯಿತು ಅಂತ ಗೊತ್ತಾಗಿಲ್ಲ ಇಲ್ಲಿ. ಗರುಡ ಟೀಮಲ್ಲಿ ಒಬ್ಬರು ಕಿಲ್ ಆಗಿದ್ದಾರೆ ಬಿಗ್ ಫ್ಯಾನ್. ಇಲ್ಲಿ ಕೂಡ ಕ್ಲಾಶ್ ಕೂಡ ಆಗ್ತಾ ಇದೆ ಇನ್ನೂ ಕೂಡ. ಓ ಇಲ್ಲಿ ಮತ್ತೊಬ್ಬರು ನಾಕ್ ಆಗಿದ್ದಾರೆ, ಕಿಲ್ ಕೂಡ ಆದರೂ ಅನ್ಕೋತೀನಿ. ನೆಕ್ಸ್ಟ್ ರಾಕಿ ಬಾಯ್ ಟೀಮ್ ಯಾರನ್ನ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡ್ಬೇಕು ಇಲ್ಲಿ. ಬಸ್ ಸಿ ಆರ್ ಸೆವೆನ್ ಕೂಡ ಇದ್ದಾರೆ ಇಲ್ಲಿ. ದಿವ್ಯ ಅವರು ಮತ್ತೊಂದು ಕಿಲ್ ಮಾಡಿದ್ದಾರೆ ಇಲ್ಲಿ. ದಿವ್ಯ ಓ ಶೂಟರ್ ಒಬ್ಬರೆ ಹುಡ್ಕೊಂಡಿರೋದು ಕೊನೆ ಏಟಲ್ಲಿ ಇದೆ ಗೈಸ್ ಇಲ್ಲಿ. ಇನ್ನು ಒಂದೇ ಏಟು, ಒಂದು ಟೀಮ್ ಪೂರ್ತಿ ಕ್ಲಿಯರ್ ಆಗುವಂಥ ಚಾನ್ಸಸ್ ತುಂಬ ಇದೆ ಇಲ್ಲಿ. ಅದು ಮೇ ಬಿ ಕೆ ವಿ ಟೀಮ್ ಅನ್ಕೋತೀನಿ ಗೈಸ್ ಇದು ಖಂಡಿತ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಟೀಮ್ ಟಾಗರು ಬೇಬಿ ಡಾಲ್ ಎಮ್ ಆ ಕಿಚ್ಚ ಕೂಡ ಇದ್ದಾರೆ ಇಲ್ಲಿ. ಸ್ಪೀಕರ್ ಅಪ್ಪು ಬಾಯ್ ಅಮಿತ್ ಸ್ಪೀಕರ್ ಜಾನಿ ಭರತ್ ಅವ್ರು ಕೂಡ ಇದ್ದಾರೆ. ನೆಕ್ಸ್ಟ್ ಕೆ ಬಿ ನಿಶು ಅವರು ಇದ್ದಾರೆ ಇಲ್ಲಿ, ಅಚ್ಚಾ ಟಿ ಕೆ ತೋಹಿ ಮತ್ತು ರಾಯಲ್ ಅವರು ಇದ್ದಾರೆ. ಮತ್ತು ವಿಸಟ್ ಅಕೀಲ್ ಕೆ 15 ಇಲ್ಲಿ ಗರ್ಡ ಓಮಿ ಅವರು ಕಿಲ್ ಆಗಿದ್ದಾರೆ. ಇನ್ನು ಎಚ್ ಎಸ್ ಎನ್ ಬ್ರೋಕನ್ ಪಿ ಎಸ್ ಲವ್ ಲೀಡರ್ ಬೂ ಮತ್ತು ಎನ್ ಜಿ ಅವರು ಇದ್ದಾರೆ. ಇನ್ನು ಇಲ್ಲಿ ಹೈಪರ್ ತರುಣ್ ಮತ್ತು ಮಹೇಶ್ ಅವರು ಕಿಲ್ ಆದರೆ ನಾಲಾ ಮತ್ತು ಪ್ರಜ್ಞೆ ಅವರು ಸೇಫ್ ಆಗಿದ್ದಾರೆ ಇಲ್ಲಿ. ಇನ್ನು ಭರತ್ ಕೂಡ ಇದ್ದಾರೆ ಇಲ್ಲಿ, ಎಫ್ ಕೆ ಝಡ್ ಪ್ರಿನ್ಸ್, ಎಫ್ ಕೆ ಝಡ್ ಯಶು ಮತ್ತು ಎಫ್ ಫ್ಯಾಬ್ ಉನ್ನತ್ತಿದ್ದಾರೆ, ಡಾರ್ಕ್ ಸಾದಿಕ್ ಕೂಡ ಬಂದಿದ್ದಾರೆ ಇಲ್ಲಿ. ಇನ್ನು ಶೂಟರ್ ಅವರು ಒಬ್ಬರು ಮಾತ್ರ ಸೇಫ್ ಆಗಿ ಝೋನ್. ಓ ಇಲ್ಲಿ ಇಲ್ಲ, ಎನಿಮಿ ಇಲ್ಲ, ಅದು ಕೂಡ ನೋಡೋಣ. ಕೆ ಬಿ ಟೀಮ್ ಅವರು ಫಾಲೋ ಮಾಡ್ತಾ ಇದ್ದಾರೆ ಅಂತೇಳಿ. ಫೌಂಟೇನ್ ಹತ್ರ ಕೂಡ ಇದ್ದಾರೆ ಅವರು, ಒಬ್ಬರೇ ಉಳ್ಕೊಂಡಿರೋದು. ಇವರು ನೋಡಿದ್ರೆ ಆಲ್ರೆಡಿ ದೂರ ಬಂದ್ಬಿಟ್ಟಿದ್ದಾರೆ ಗೈಸ್ ಇಲ್ಲಿ, ತುಂಬ ದೂರ ಬಂದ್ಬಿಟ್ಟಿದ್ದಾರೆ, ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ದೇವುಗೌಡ ಅವರು ಕೂಡ ಇಲ್ಲಿದ್ದಾರೆ ಇಲ್ಲಿ. ನೆಕ್ಸ್ಟ್ ಎಫ್ ಕೆ ಝಡ್ ಫಿರತ್ ಕಿರ್ಸಿಂದ ನೋಡಿದ್ರೆ ಫ್ಯಾಬ್ ಮುಂದತ್ತಿರ ಡಾಕ್ ಸಾದಿ ಕೂಡ ಇದ್ದಾರೆ. ಇನ್ನು ಒಂದು ಮ್ಯಾಚ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಗೈಸ್, ಖಂಡಿತ ಲೇಟ್ ಆಗುತ್ತೆ ಅನ್ಕೊತೀನಿ, ಖಂಡಿತ ಟ್ರೈ ಮಾಡ್ತೀನಿ ಗೈಸ್. ನೆಕ್ಸ್ಟ್ ಮ್ಯಾಚು ಅವ್ರದ್ದು ಕೂಡ ಸ್ಟಾರ್ಟ್ ಆಗುತ್ತೆ, ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅನ್ಕೊತೀನಿ, ಖಂಡಿತ ಹೇಳ್ತೀನಿ ಗೈಸ್. ಅದು ಕೂಡ ಕೊನೆ ಎಂಡಿಂಗಲ್ಲಿ ಈ ಮ್ಯಾಚ್ ಮುಗಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಟೀಮ್ ಆಲ್ರೆಡಿ ಕಿಲ್ ಆಗಿದೆ ಇಲ್ಲಿ, ಟಿ ಕೆ ದಿಮ್ಯ ದಿವ್ಯ ಮತ್ತು ಕ್ರಿಸ್ ಡಾನ್ ಅವ್ರ ಟೀಮ್ ಫುಲ್ ಕ್ಲಿಯರ್ ಆಗಿದೆ ಇಲ್ಲಿ. ನಾ ವಿಝಡ್ ಅಕೀಲ್ ಅವರು ಕೆ 15 ಅವರೊಂದು ಕಿಲ್ ಆದರೆ, ವಿಝಡ್ ಅಕೀಲ್ ಮೂರು ಕಿಲ್ ಗೈಸ್ ಇಲ್ಲಿ. ಗರ್ಡ ಒಮ್ಮೆ ಕಿಲ್ ಆಗಿದ್ದಾರೆ, ಬಿಗ್ ಫ್ಯಾನ್ ಅವ್ರು ಕೂಡ ಒಂದು ಕಿಲ್ ಮಾಡಿದ್ದಾರೆ.
NHS and broken, PVS love. ನಾವು ಬರ್ತೀವಿ ಬ್ರೋ ಅಂತ ಆಕಾಶ್ ಗೇಮಿಂಗ್ ಅವರು ಮೆಸೇಜ್ ಆಗ್ತಾ ಇದಾರೆ ಇಲ್ಲಿ, ಖಂಡಿತ ಟ್ರೈ ಮಾಡ್ತೀನಿ ಗೈಸ್. ಕೆನಿಷ್ಟ ಲೀಡರ್ ಭೂಮ್ ಎಂಜಿ ಇವರು ಇದಾರೆ, ನಾಲಾ ಇದಾರೆ, ಕೆ ಬಿ ಪ್ರಜು ಇದಾರೆ, ನೆಕ್ಸ್ಟ್ ಕೆ ಬಿ ನಿಶು ಭಾರತ್ ಸಿಕ್ಯಾರ್ ಜಾನಿ ಮತ್ತೆ ಬಾಯ್ ಅಮಿತ್ ಸಿಕ್ಯಾರ್ ಅಪ್ಪು ಕೂಡ ಇದಾರೆ, ಯಮ ಕಿಚ್ಚ ಇಲ್ಲಿ ಎಲ್ಲ ಡೇಂಜರ್ ಝೋನ್ ಯಾರೋ ನಾಲ್ಕು ಕೂಡ ಆದ್ರು ಭರತ್ ಅವರು ಆಗ್ತಾ ಇದಾರೆ, ಭರತ್ ಜಾನಿ ಕೂಡ ಬಂದ್ರು, ಭರತ್ ಅವರು ಕೂಡ ಇದಾರೆ, ಮೇ ಬಿ ಡೇಂಜರ್ ಝೋನ್ ನಾಲ್ಕು ಆಗಿರ್ಬೇಕು. ಓ ಮತ್ತೊಂದು ಕಿಲ್ ಆಯ್ತು ಇಲ್ಲಿ, ಓ ಜೆಸ್ಟರ್ ಅವರು ಮತ್ತೊಂದು ಕ್ಲಾಶ್ ಆಗ್ತಾ ಇದೆ ಗೈಸ್ ಇಲ್ಲಿ, ಜೆಸ್ಟರ್ ಮೂರು ಕಿಲ್ಲು ನೂಪ್ ಎರಡು ಕಿಲ್ ಗೈಸ್ ಇಲ್ಲಿ, ಇನ್ನೊಂದು ಟೀಮ್ನ ಕ್ಲಿಯರ್ ಮಾಡಿದ್ದಾರೆ ಕೆ ಬಿ ಟೀಮ್. ಓ ರಾಯಲ್ ಗೇಮಿಂಗ್ ಟೀಮ್ ಫುಲ್ಲು ಫಿನಿಶ್ ಆಗಿದೆ ಗೈಸ್ ಇಲ್ಲಿ, ರಾಯಲ್ ಗೇಮಿಂಗ್ ಟೀಮ್ನ ಹೊಡೆದು ಮುಗಿಸಿದ್ದಾರೆ ಇಲ್ಲಿ ಕೆ ಬಿ ಟೀಮ್. ಓ ಆಲ್ರೆಡಿ ಆರು ಕಿಲ್ ಗೈಸ್, ಇದೇ ಟೀಮು ನಾಳೆ ಕೂಡ ಆಡುತ್ತೆ, ಸೇಮ್ ಟೀಮ್ ನಾಳೆ ಆಡುತ್ತೆ ಗೈಸ್ ಇದು. ಓಕೆ ಜೆಸ್ಟರ್ ಕೂಡ ಇದ್ದಾರೆ, ಏನಂತ ಡಾರ್ಕ್ ಆಗಿದೆ ಇಲ್ಲಿ, ಡಾಕ್ ಸಾಧಿಕ್ ಅವ್ರದ್ದು ಕೂಡ ಎರಡು ಕಿಲ್ ಆಯ್ತು, ಎಫ್ ಕೆ ದಡ್ ಚುನ್ನತ್ತು ಮತ್ತೊಂದು ಟೀಮ್ ಇಲ್ಲಿ ಕ್ಲಿಯರ್ ಆಯ್ತು. ಯಾವ ಟೀಮ್ ಅದು? ಓ ಇಲ್ಲಿ ಕೆ ಫಿಫ್ಟೀನ್ ಟೀಮ್ ಫುಲ್ ಫಿನಿಶ್ ಆಗಿದೆ, ವಿ ದಡ್ ಕಿಲ್ ಅವರನ್ನೆಲ್ಲ ಫುಲ್ ಕ್ಲಿಯರ್ ಆಗಿದೆ. ಇನ್ನ ಟೀಮ್ ಓ ಇಲ್ಲೆಲ್ಲ ಏನೋ ಮಾಡ್ತಾ ಇದ್ರ ಗೈಸ್ ಇವರೆಲ್ಲ ಸೇರ್ಕೊಂಡು, ಯಮಕಿಚ್ಚ ಬೇಬಿ ಡಾಲ್ ಎಮೌಂಟ್ ಆಗಂಗೆ ಗೊತ್ತಿದ್ದಾರೆ ಇಲ್ಲಿ ನಾಲ್ಕು ಜನ ಕೂಡ. ರಾಕಿ ಬಾಯ್ ಸಿ ಆರ್ ಸೆವೆನ್ ನೋ ಮತ್ತೆ ಜೆಸ್ಟರ್ ಅವರು ಕೂಡ ಇಲ್ಲ ಇದ್ದಾರೆ. ನೆಕ್ಸ್ಟ್ ಡಾರ್ಕ್ ಸಾದಿಕ್ ಮತ್ತೆ ಫ್ಯಾಕ್ಟ್ ಉನ್ನತ ಅವರು ಮತ್ತೆ ಎಫ್ ಕೆ ದಡ್ ಎಸ್ ಎಫ್ ಕೆ ಪ್ರಿನ್ಸ್ ಅವರು ಕೂಡ ಇಲ್ಲ ಇದ್ದಾರೆ. ಫುಲ್ ಟೀಮ್ನ ಕ್ಲಿಯರ್ ಕೂಡ ಮಾಡಿದ್ರು ಈಗ ತಾನೇ. ಇನ್ನು ಬೊಂಬ್ ಇದು ಕೆ ಬಿ ಟೀಮ್ ಗೈಸ್, ನಾಳೆ ಇರಬೇಕದು. ಇಲ್ಲಿ ಕೂಡ ಆಯಿತು, ಇದು ನಾಲ್ವರೇ ಗೈಸ್, ಕೆ ಬಿ ಪ್ರಜು ಅವರು ಇದ್ದಾರೆ, ನಾಲ್ಕು ಕಿಲ್ ಆಗಿದ್ದಾರೆ. ಕ್ಲಿಯರ್ ಆಗಿದ್ರೆ ಇಲ್ಲಿ ಫುಲ್ ಫಿನಿಶ್ ಆಗಿದೆ. ನೆಕ್ಸ್ಟ್ ನೋಡಿದ್ರೆ ಎಂಜಿವರು ಎಂಜಿವರವರು ಒಂದು ಕಿಲೋ ಲೀಡರ್ ಬೂಮ್ ಕೊಟ್ಟಿದ್ರೆ, ಪಿ ಎಸ್ ಲವ್ ಎಚ್ ಎಸ್ ಎನ್ ಬ್ರೋಕ ನಾಲ್ಕು ಜನ ಹುಡುಕಿ ಉಳ್ಕೊಂಡಿರೋ ಇಲ್ಲಿ. ರಾಯಲ್ ಟಿಕೆಟ್ ಲೋಹಿ ಆರ್ಷ ಮತ್ತೆ ಕೆ ಬಿ ನಿಶೂರ್ ಕೂಡ ನಾಲ್ಕು ಜನ ಸಿಕ್ಸ್ ಆಗಿದ್ರೆ ಗೈಸ್ ಇವರು. ಮತ್ತೆ ಬಾಯ್ ಅಮಿತ್ ಸಿಕ್ಯಾರ್ ಜಾನಿ ಮತ್ತೆ ಭರತ್ ಇದ್ರೆ, ಸಿಕ್ಯಾರ್ ಅಪ್ಪರು ಕಿಲ್ ಆದ್ರು. ಯಾವುದೋ ಕ್ಲಾಶ್ ಕೂಡ ಆಗ್ತಾ ಇದೆ ಎಫ್ ಕೆ ಝಡ್ ಟೀಮ್ ಅನ್ಕೊಂತೀನಿ, ಎಫ್ ಕೆ ಝಡ್ ಟೀಮು ಅಲ್ಲ. ಯಾರು ಕಿಲ್ ಮಾಡಿದ್ದು? ಯಾರು ಕಿಲ್ ಮಾಡಿದ್ದು? ಶೂಟರ್ ಅವರೊಬ್ರು ಈಗ ಝೋನ್ಗೆ ಹೋಗ್ತಾ ಇದಾರೆ ಕೂಡ, ದೇವರು ಇದ್ದಾರೆ. ಶೂಟರ್ ಒಂದು ಕಿಲ್ಲು, ಪುನಿ ಝೀರೋ ಕಿಲ್ಲು, ಬೊಂಬಲಿಂಗ ಎರಡು ಕಿಲ್ ಗೈಸ್ ಇಲ್ಲಿ, ದಾಸ್ ಸಾಧಿಕ್ ಅವರು ಎರಡು ಕಿಲೋ, ಎಸ್ ಕೆ ದಡ್ ಯಶ್ ಅವರು ಒಂದು ಕಿಲ್ಲು, ಬಾಸ್ ಸಿ ಆರ್ ಸೆವೆನ್ ಒಂದು ಅವರೆ ನೂಪ್ ಎರಡು, ಜೆಸ್ಟರ್ ಮೂರು ಕಿಲ್ ಗೈಸ್. ಇನ್ನು ಎನ್ ಜಿ ಬರೋರು ಒಂದು ಕಿಲ್ಲು. ಇನ್ನು ಮೋಸ್ಟ್ ಆಫ್ ಅವರ್ ಟೀಮ್ ಎಲ್ಲ ಕಿಲ್ ಆಗಿದೆ ಗೈಸ್. ಇನ್ನು ಕೆ ಬಿ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು ಇವತ್ತು. ಇನ್ನು ದಾಸ್ ಸಾಧಿಕ್ ಅವರು ಎರಡು ಕಿಲ್ ಆದರೆ, ಎಫ್ ಕೆ ದಡ್ ಎಫ್ ಕೆ ದಡ್ ಪ್ರಿನ್ಸ್ ಎಫ್ ಕೆ ಆಬ್ ಒಂದತ್ತು ಕೂಡ ಇದ್ದಾರೆ, ದಾಸ್ ಸಾಧಿಕ್ ಅವರು ಇದ್ದಾರೆ. ದೇವುಗೌಡ ಇಲ್ಲಿ ಶೂಟರ್ ಒಬ್ಬರು ಮಾತಾಡ್ಕೊಂಡಿದ್ರೆ, ಎಂ ಜೆ ಪುನಿ ಬೊಮ್ಮಲಿಂಗ ಅವ್ರು ಕೂಡ ಆಡ್ತಾ ಇದ್ರೆ ಇವತ್ತು. ಯಾವ ಗಿಲ್ಡಿ ಬೊಮ್ಮಲಿಂಗ ಮಾಫಿಯಾ ಜೋಕರಿಂದ ಒಬ್ಬರು ಮಾತ್ರ ಕಿಲ್ ಆಗಿದ್ದಾರೆ, ಆರ್ ಸಿ ಬಿ ಎ ಬಿ ಡಿ 360 ಅವರು. ನಾ ಶೂಟರ್ ಕೂಡ ಒಬ್ಬರೇ ಉಳ್ಕೊಂಡಿದ್ದಾರೆ, ಎಫ್ ಕೆ ದಡ್ ಪ್ರಿನ್ಸ್ ಕೂಡ ಇದ್ರೆ ಇಲ್ಲಿ, ಎಫ್ ಕೆ ದಡ್ ಯಶ್ ಇದ್ದಾರೆ, ಮತ್ತೆ ದಾಸ್ ಸಾದಿಕ್ ಕೂಡ ಇದ್ದಾರೆ, ಬಾಯ್ ಅಮಿತ್ ಸಿಕ್ಯಾರ್ ಜಾನಿ ಮತ್ತೆ ಭರತ್ ಕೂಡ ಇದ್ದಾರೆ ಇಲ್ಲಿ, ಕೆ ಬಿ ಭರತ್ ಅವರು. ಕೆ ಬಿ ನಿಶು ಅವರು ಝೋನ್ ಎಲ್ಲ ಡಿಸ್ಪ್ಲಿಕ್ಟ್ ಆಗಿದ್ದಾರೆ ಗೈಸ್ ಇವರು. ಇನ್ನು ಲೀಡರ್ ಬೂ ಮತ್ತೆ ಎನ್ ಜಿ ಅವರು, ಎನ್ ಜಿ ಅವರು ನಾಲ್ಕು ಆಗಿದ್ದಾರೆ. ಮೇ ಬಿ ಇದು ಯಾವ ಟೀಮ್ ಹೊಡಿತಾ ಇರೋದು ಅಂತ ಅಂದರೆ ಇದೇ ಟೀಮ್ ಇರಬೇಕು ಗೈಸ್. ಟೀಮ್ ಸೆವೆನ್ ನಾಲ್ಕು ಕೂಡ ಮಾಡಿದ್ರು, ಆದರೆ ಎನ್ ಜಿ ಅವರವ್ರನ್ನ ರಿವೈವ್ ಮಾಡ್ಕೊತಾ ಇದ್ದಾರೆ ಅಂತ ಅನ್ಕೋತೀನಿ. ಇಲ್ಲ ಎನಿಮಿ ಬಂದರು ಗೈಸ್ ಇಲ್ಲಿ, ಎನ್ ಜಿ ಅವರವ್ರ ಹತ್ರ ಕಿಲ್ ಹಾಕ್ತಾರೆ, ಖಂಡಿತ ಕಿಲ್ ಹಾಕ್ತಾರೆ ಎನ್ ಜಿ ಅವರವರು. ಎನ್ ಜಿ ಅವರು ಪಕ್ಕ ಯಾರು ಬಂದಿಲ್ಲ, ಲೀಡರ್ ಭೂಮ್ ಅವ್ರು ಬರ್ತಾ ಇದ್ದಾರೆ ಕೂಡ, ಲೀಡರ್ ಭೂಮ್ ಅವರು, ಆದರೆ ಬದುಕೋ ತುಂಬ ಕಷ್ಟ ಗೈಸ್ ಇಲ್ಲಿ.
ಇಲ್ಲ ಟೆಸ್ಟ್ ಟೂರ್ನಮೆಂಟ್ ಅಲ್ಲ ಇದು, ಆ್ಯಂಜಿ ಬರೋರು ಕಿಲ್ ಆದರು, ಲೀಡರ್ ಬೂಮ್ ಅವ್ರು ಮಾತ್ರ ಉಳ್ಕೊಂಡಿದ್ರೆ ಇಲ್ಲಿ. ಮೇ ಬಿ ಭರತ್ ಸಿಕೇರ್ ಜಾನಿ ಮತ್ತು ಸಿಕೇರ್ ಬಟ್ ಬಾಯ್ ಅಮಿತ್ ಅವ್ರು ಇದಾರೆ ಇಲ್ಲಿ, ಬಟ್ ಇಲ್ಲಿ ಲೀಡರ್ ಬೂಮ್ ಅವ್ರು ಒಬ್ಬರೇ ಉಳ್ಕೊಂಡಿದ್ರೆ ನೋಡ್ತಾ ಇದ್ರೆ ಕೂಡ. ಇಲ್ಲ ಗೈಸ್ ಇದು ಟೂರ್ನಮೆಂಟ್ ಮ್ಯಾಚ್ ಅಲ್ಲ, ಇದು ಜಸ್ಟ್ ಫ್ರೆಂಡ್ಲಿ ಮ್ಯಾಚು. ರಾಕಿ ಬಾಯ್ ಬಾಸ್ ಸಿ ಆರ್ 7 ನೋ ರಿಜಿಸ್ಟರ್ ಕೂಡ ಇದಾರೆ ಇಲ್ಲಿ. ಲಾಟ್ ನಂಬರ್ 2 ಕೇಳ್ತಾ ಇದಾರೆ ದೇವೇಗೌಡ ಮೇಜೆ ಪುನೀಪ್. ಓ ಇಲ್ಲಿ ಕ್ಲಾಶ್ ಆಗ್ತಾ ಇದೆ ಗೈಸ್ ಖಂಡಿತ. ಬಾಯ್ ಬಾಸ್ ಸಿ ಆರ್ 7 ನೋ ನೋ ಆಗ್ತಿಲ್ಲಾದ್ರು ಆಗ್ತಾರೆ ಅನ್ಕೋತೀನಿ. ಜೆಸ್ಟರ್ ಕೂಡ ನುಗ್ಗಿದ್ದಾರೆ, ರಾಕಿ ಬಾಯ್ ಕೂಡ ಇದ್ದಾರೆ, ದೋನು ಕೂಡ ಹೋಗ್ಬೇಕು ಇಲ್ಲಿ. ಬಾಸ್ ಮಾಡಿದ್ದಾರೆ ಕೂಡ ಇಲ್ಲಿ, ನೂಪ್ ಅವ್ರು ಕಿಲ್ ಮಾಡಿದ್ದಾರೆ ಸರಿ. ರಾಕಿ ಬಾಯ್ ಒಂದು ಕಿಲ್ಲು, ಎರಡು 1 2 3 4 ಆಗಿದೆ ಗೈಸ್ ಇಲ್ಲಿ. 1 2 3 4 ಕಿಲ್ಲು, ಟೋಟಲ್ 10 ಕಿಲ್ ಆಗಿದ್ದಾರೆ ಕೆ ಬಿ ಟೀಮ್. ಆಲ್ರೆಡಿ ಡಾರ್ಕ್ ಸಾಲಿ ಕೂಡ ಇದ್ದಾರೆ, ಇನ್ನೊಂದು ಟೀಮ್ ನ ಮುಗಿಸಿದ್ರು ಇಲ್ಲಿ. ಟೀಮ್ ಟಗರು ಬೇಬಿ ಡಾಲ್ ಯಮ ಕಿಚ್ಚವ್ರು ಇಲ್ಲಿ ಕಿಲ್ ಆದ್ರು ಗೈಸ್, ಕೆ ಬಿ ಟೀಮ್ ಬಲಿಯಾಗಿದ್ದಾರೆ ಇಲ್ಲಿ. ಇನ್ನು ದೇವೇಗೌಡ ಎಂ ಜೆ ಪುನಿ ಮತ್ತು ಬೊಮ್ಲಿಗ ಇದ್ರೆ ಇಲ್ಲಿ, ಶೂಟರ್ ಒಬ್ಬರು ಇದ್ದಾರೆ. ನೆಕ್ಸ್ಟ್ ನೋಡಿದ್ರೆ ಎಫ್ ಕೆ ಝಡ್ ಪ್ರಿನ್ಸ್, ಎಫ್ ಕೆ ಝಡ್ ಯಶ್ ಮತ್ತು ಎಫ್ ಆಬ್ ಮತ್ತು ಡಾಕ್ ಸಾದಿ ಕೂಡ ಇದ್ದಾರೆ ಇಲ್ಲಿ. ಜಸ್ಟ್ ಎಲ್ಲರೂ ಕೂಡ ಝೋನಿಗೆ ಬರ್ತಾ ಇದ್ದಾರೆ ಈಗ. ಇನ್ನು ಕೆ ಬಿ ನಿಶು ಎಲ್ಲ ಕೂಡ ಆಲ್ರೆಡಿ ಝೋನ್ ಇದ್ದಾರೆ, ವ್ಯಕ್ತಿ ಕೆ ತೋಹಿ ಎಲ್ಲ ಕೂಡ ಝೋನ್ ಆಗಿದ್ದಾರೆ. ಓ ಕೆಳಗಡೆ ಎನಿಮಿನ ನೋಡಿದ್ರು ರಾಯಲ್ ಅವರು, ಬಟ್ ಗ್ರನೇಡ್ ಅಲ್ಲಿವರೆಗೂ ಹೋಗೋದಿಲ್ಲ ಗೈಸ್. ಒಳ್ಳೆ ಡ್ಯಾಮೇಜ್ ಬಿತ್ತು ಕೂಡ, ಬಟ್ ಯಾವ ಟೀಮ್ ಅಂತ ಅದು ಗೊತ್ತಾಗಲಿಲ್ಲ. ಬಾಯ್ ಅಮಿತ್ ಅಲ್ಲ, ಜೆಸ್ಟ್ ಕೆ ಬಿ ಟೀಮು ಅಲ್ಲ, ಎಫ್ ಕೆ ಝಡ್ ಟೀಮು ಅಂತೂ ಅಲ್ಲವೇ ಅಲ್ಲ. ಓ ಪುನಿ ಟೀಮ್ ಗೈಸ್ ಇಲ್ಲಿ, ದೇವೇಗೌಡ ಮತ್ತು ಮಿಸ್ ಎಂ ಜೆ ಪುನಿ ಬೊಮ್ಲಿಂಗ ಬಂದಿದ್ದಾರೆ ಇಲ್ಲಿ, ಬಟ್ ಯಾರಿಗೂ ಕೂಡ ಜಾಸ್ತಿ ಡ್ಯಾಮೇಜ್ ಆಗಿಲ್ಲ. ಶೂಟರ್ ಒಬ್ಬರೇ ಉಳ್ಕೊಂಡಿರೋದು ಇಲ್ಲಿ. ಓ ಮತ್ತೆ ಕ್ಲಾಶ್ ಆಗ್ತಾ ಇದೆ ಶೂಟರ್ ಅವ್ರಿಗೆ, ಅವರು ಒಬ್ಬರೇ ಉಳ್ಕೊಂಡಿರೋದು ಅನ್ಕೊಂತೀನಿ. ಹಾಕಿದ್ರು ಒನ್ ವರ್ಸಸ್ ಒನ್ ಅನ್ಕೋತೀನಿ ಇಲ್ಲಿ, ಇನ್ನೊಬ್ರು ಯಾರು ಒಂದು ನೋಡ್ಕೊಂಡಿರೋದಿಲ್ಲ. ಲೀಡರ್ ಬೂಮ್ ಅವ್ರು ಖಂಡಿತ ಇಲ್ಲಿ, ಲೀಡರ್ ಬೂಮ್ ಗೈಸ್, ಲೀಡರ್ ಬೂಮ್ ಒನ್ ವರ್ಸಸ್ ಒನ್ ಆಡಿದ್ದಾರೆ. ಶೂಟರ್ ಕೂಡ ಝೋನ್ಗೆ ಹೋಗ್ತಾ ಇದ್ರೆ ಇಲ್ಲಿ. ಇನ್ನು ದೇವೇಗೌಡ ಇದ್ದಾರೆ, ಕ್ಲಾಶ್ ಆಗ್ತಿಲ್ಲ. ಎಫ್ ಕೆ ಝಡ್ ಪ್ರಿನ್ಸ್ ಕೂಡ ಕ್ಲಾಶ್ ಆಗ್ತಾ ಇದೆ, ಇಲ್ಲೂ ಕೂಡ ಝೋನ್ ಹೋಗ್ತಾ ಇದೆ ಗೈಸ್. ಎಲಿಮಿನೇಟ್ ಆಗೋಂಥ ಚಾನ್ಸಸ್ ತುಂಬ ಇದೆ. ಕಿಲ್ ಮಾಡ್ಬೋದಿತ್ತು. ಓ ಒಂದು 65 ಹೋಗಿದೆ, ಎಫ್ ಕೆ ಝಡ್ ಎಷ್ಟು ಕೂಡ ನಾಶ ಆಗಿದೆ ಇಲ್ಲಿ. ಟಾಸ್ ಸಾದಿಕ್, ಓ ಇನ್ನು ಇಬ್ಬರೇ ಉಳ್ಕೊಂಡಿರೋದು ಗೈಸ್ ಇಲ್ಲಿ, ಇಬ್ಬರೇ ಉಳ್ಕೊಂಡಿರೋದು. ಡಾಕ್ ಸಾದಿಕ್ ಎರಡು ಕಿಲ್ಲು ಹೋಗ್ತಿದ್ರೆ ಝೋನ್ಗೆ. ಡಾರ್ಕ್ ಸಾದಿಕ್ ಅವರು ಕೂಡ ಝೋನ್ಗೆ ಹೋಗಿದ್ದಾರೆ, ಮೇ ಬಿ ಫ್ಯಾಬ್ ಓನರ್ ಬತ್ತೋದು ಡೌಟ್ ಗೈಸ್ ಇಲ್ಲಿ. ಇನ್ನು ರಾಕಿ ಬಾಯ್ ಟೀಮ್ ನೋಡಿದ್ರೆ 1 2 3 4 ಇಲ್ಲಿ. ಓ ಸಿ ಕೆ ಆರ್ ಅಶೋಕ ಟೀಮ್ ಕ್ಲಿಯರ್ ಆಗಿದೆ ಗೈಸ್, ಸಿ ಕೆ ಆರ್ ಅಶೋಕ ಟೀಮ್ ಕ್ಲಿಯರ್ ಆಗಿದೆ. ಮೇ ಬಿ ಡಾರ್ಕ್ ಸಾದಿಕ್ ಅವರು ಓನರ್ ಅವರು ಮೇ ಬಿ ಕಿಲ್ ಆಗ್ತಾರೆ ಅನ್ಕೋತೀನಿ. ಓ ಲೈಫ್ ಏನೇನೋ ಮಾಡ್ತಾ ಇದ್ರೆ, ಇಲ್ಲ ಗೈಸ್ ಆಗಲಿಲ್ಲ. ಇನ್ನು ಡಾರ್ಕ್ ಸಾದಿಕ್ ಅವರು ಆಲ್ರೆಡಿ ಸೇಫ್ ಆಗಿದ್ದಾರೆ. ರಾಕಿ ಬಾಯ್ ಬಾಸ್ ಯಾರ್ 7 ನೋಪ್ ಜಸ್ಟ್ ಬಂದಿದ್ದಾರೆ ಝೋನಿಗೆ, ಬರ್ತಾರೆ ಆಲ್ರೆಡಿ ಬಂದಿದ್ದಾರೆ ಝೋನಿಗೆ. ಕೆ ಬಿ ನಿಶಿ ಅವ್ರು ಇದ್ದಾರೆ ಇಲ್ಲಿ, ಆರ್ಷ್ ಮತ್ತು ಟಿ ಕೆ ತೋಹಿ ಅವ್ರು ಇದ್ದಾರೆ. ಹಾಂ ಇಲ್ಲ ಗೈಸ್ ಸಾರಿ, 7:30 ಆಗೋಯ್ತು ಆಲ್ರೆಡಿ. ಸೊ ಅವ್ರದ್ದು 7:00 ಸ್ಟಾರ್ಟ್ ಆಗುತ್ತೆ, ಮತ್ತೆ ನಾನು ಬ್ಯಾಕ್ ಹೋಗಿ ಬರೋ ಟೈಮ್ ಆಗುತ್ತೆ. ಇವತ್ತು ಇಷ್ಟೇ ಗೈಸ್, ನಾಳೆ ನೋಡೋಣ. ಗ್ರೂಪ್ 4ದು ಮ್ಯಾಚ್ ಇರುತ್ತೆ ಗೈಸ್ ನಾಳೆ. ಶೂಟರ್ ಇದ್ದಾರೆ ದೇವೇಗೌಡ, ಮೈಸ್ಟರ್ ಪುನಿ ಅವ್ರು ಇದ್ದಾರೆ ಇಲ್ಲಿ. ಇನ್ನು ಡಾರ್ಕ್ ಸಾದಿಕ್ ಒಬ್ಬರೇ ಉಳ್ಕೊಂಡಿರೋದು. ಇನ್ನು ಕೆ ಬಿ ಟೀಮ್ ನಾಲ್ಕು ಕೂಡ ಮಾಡಿದ್ರು ಇಲ್ಲಿ, ಇಲ್ಲಿ ಬೊಮ್ಲಿಂಗ್ ಅವರು ಕಿಲ್ ಆದರು. ಮತ್ತೊಂದು ಡ್ಯಾಮೇಜ್ ಕೊಟ್ಟಿದ್ರು ಕೆ ಬಿ ನಿಶೋರು ಅನ್ಕೊಂತೀನಿ ಅವ್ರನ್ನ, ಅಪೋನೆಂಟ್ ಬಂದಿರೋದು. ಇಲ್ಲ ದೇವೇಗೌಡ, ದೇವೇಗೌಡ ಗೈಸ್ ಮಾಡಿದ್ದಾರೆ, ಎರಡು ಶಾಟ್ ಬಿದ್ದಿದೆ ಇಲ್ಲಿ. ಎಂ ಜೆ ಪುನಿ ಮತ್ತು ದೇವೇಗೌಡ ಅವ್ರದ್ದು ಎರಡು ಕಿಲ್ ಆಯಿತು, ಅವ್ರಿಗೂ ಕೂಡ ಡ್ಯಾಮೇಜ್ ಬಿದ್ದಿದೆ ಗೈಸ್ ಇಲ್ಲಿ, ಡ್ಯಾಮೇಜ್ ಬಿದ್ದಿದೆ. ಇನ್ನು ಶೂಟರ್ ಒಬ್ಬರೇ ಉಳ್ಕೊಂಡಿರೋದು, ಅವರು ಝೋನಿಗೆ ಬರ್ತಾ ಇಲ್ಲ ಇಲ್ಲಿ. ಕೆ ಬಿ ಟೀಮ್ 1 2 3 4 ಅಲ್ಲೇ ಇದೆ, ಇನ್ನೂ ಒಂದು ಕಿಲ್ ಮಾಡಲಿಲ್ಲ. ಮತ್ತೆ ಕೆ ಬಿ ನಿಶಿ ಅವರು 4 ಆಗಿದ್ದಾರೆ, ಹರ್ಷ ಅವರು ರಿವೈವ್ ಮಾಡ್ಕೊತಾರೆ. ಟಿಕೆ ತೋಹಿರ್ ಹೊಡಿತಾನೆ ಇದ್ದಾರೆ. ಇನ್ನು ಉಳ್ಕೊಂಡಿರೋದು 10 ಜನ, ಅದರಲ್ಲಿ 3 ಇಲ್ಲಿದೆ, 4 ಇಲ್ಲಿ ಪ್ಲಸ್ ಇಲ್ಲಿ 3. ಶೂಟರ್ ಅವರು ಝೋನಿಗೆ ಬರ್ತಾ ಇದ್ದಾರೆ ದೇವೇಗೌಡ. ನೆಕ್ಸ್ಟ್ ನೋಡಿದ್ರೆ ಎಂ ಜಿ ಪುನಿ ಕೂಡ ಇದ್ದಾರೆ ಇಲ್ಲಿ.
ದೇವೇಗೌಡ ಮತ್ತು ಎಂ ಜಿ ಪುಣೆ ಕೂಡ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ರಾಕಿ ಬಾಯ್ ಬಾಸಿಯವರು ಕೆ ಬಿ ಟೀಮ್ ಪೂರ್ತಿ ಒಳಗಡೆ ನುಗ್ಗಿದೆ ಗೈಸ್. ಇನ್ನ ಕೆ ಬಿ ನೀಶ್ವರ್ ಇದ್ದಾರೆ, ಹರ್ಷಕ್ ಮತ್ತು ಟಿ ಕೆ ತೋಹಿ ಇದ್ದಾರೆ. ಝೋನ್ ಕೂಡ ಸಪೋರ್ಟ್ ಮಾಡುತ್ತಾ ಇಲ್ಲಿ ನೋಡಬೇಕು. ಇನ್ನು ಒಬ್ಬರು ಗೈಸ್ ಕೊನೆವರೆಗೂ ಉಳ್ಕೊಂಬಂದಿದ್ದಾರೆ ಶೂಟರ್ ಅವರು. ಎಲ್ಲ ಪ್ಲೇಯರ್ಸ್ ಸ್ಟಾರ್ಟಿಂಗ್ಗೆ ಸತ್ರು ಕೂಡ ಟಾರ್ಗೆಟ್ ಕೂಡ ಹಾಕೊಂಡ್ಬಿಟ್ಟಿದ್ದಾರೆ ಗೈಸ್ ಇಲ್ಲಿ. ದೇವೇಗೌಡ ಪುನಿಯವ್ರು ನಾಕಾಗಿದ್ರೆ, ಇನ್ನು ದೇವೇಗೌಡ ಒಬ್ಬರೇ ಉಳ್ಕೊಂಡಿರೋದು, ದೇವೇಗೌಡ ಒಬ್ಬರೇ ಉಳ್ಕೊಂಡಿರೋದು ಗೈಸ್ ಇಲ್ಲಿ. ಶೂಟ್ ಅವ್ರು ಕೂಡ ಒಬ್ಬರೇ ಉಳ್ಕೊಂಡಿದ್ದಾರೆ ಇಲ್ಲಿ. ಇನ್ನು ರಾಕಿ ಬಾಯ್ ಕೆ ಬಿ ಟೀಮ್ ಬರ್ತಾ ಇದೆ, ಕೆ ಬಿ ಟೀಮ್ ಫುಲ್ ಕ್ಲಿಯರ್ ಮಾಡುತ್ತೆ ಅನ್ಕೋತೀನಿ ಗೈಸ್. ಇನ್ನು ಕೆ ಬಿ ನೀಶು ಟಿಕೆಟ್ ಇಲ್ಲಿ ಕೂಡ ಮೂರು ಜನ ಇದ್ದಾರೆ ಇಲ್ಲಿ. ದೇವೇಗೌಡ ಕ್ಲಿಯರ್ ಆಗಿದೆ. ಇನ್ನು ಎರಡನೇ ಟೀಮು ಫೋರ್ ವರ್ಸಸ್ ತ್ರೀ ಗೈಸ್, ಫೋರ್ ವರ್ಸಸ್ ಟೂ. ಅವರು ಕಿಲ್ ಆದ್ರು, ಇನ್ನು ಒನ್ ವರ್ಸಸ್ ಟೂ ಗೈಸ್, ಒನ್ ವರ್ಸಸ್ ಟಿಕೆ ತೋ ಹೇರ್ ಒಬ್ರೆ ಉಳ್ಕೊಂಡಿರೋದು. ಟಿಕೆ ತೋ ಹೇರ್ ಒಬ್ರೆ ಉಳ್ಕೊಂಡಿರೋದು ಗೈಸ್ ಖಂಡಿತ ಹಂಚ್ಕೊಂಡು ತಿಂತಾರೆ ಗೈಸ್ ಇಲ್ಲಿ. ಮೂರು ತ್ರೀ ವರ್ಸಸ್ ಟಿಕೆ ತೋ ಫಿನಿಶ್ ಆಗಿದೆ ಇಲ್ಲಿ. ಭೈರಪ್ಪ ಇಲ್ಲಿ ಪೂಜ ಮಾಡಿದೆ ಗೈಸ್. ಟೂ ತ್ರೀ ಫೋರ್ ಫೈವ್ ಗೈಸ್ ಇಲ್ಲಿ, ಎರಡು ಮೂರು ಐದು ಒಂಬತ್ತು ಇಲ್ಲಿ, ಹದಿನಾಲ್ಕು ಕಿಲ್ ಮಾಡಿದ್ದಾರೆ ಇಲ್ಲಿ ಟೋಟಲ್. ಕೆ ಬಿ ಟೈಮ್ ಇವತ್ತು ರೋಚ್ ಗೆದ್ದಿದ್ದೆ ಅಂತಾನೆ ಹೇಳ್ಬೋದು. ಕಾಲ ಭೈರವ ಟೋಟಲ್ ಹದಿನಾಲ್ಕು ಕಿಲ್ ಭುಯ ಮಾಡಿದೆ ಗೈಸ್ ಇವತ್ತು ಕೆ ಬಿ ಟೀಮು. ನೆಕ್ಸ್ಟ್ ನೋಡೋದ್ರೆ ಕೆ ಬಿ, ಅದರಲ್ಲೂ ಕೂಡ ಕೆ ವಿ ನೀಶೋರ್ ಇದ್ದಾರೆ ಅಲ್ಲಿ ಮಿಕ್ಸ್ಡ್ ಟೀಮ್ ನೋಡೋದಾದ್ರೆ. ಓಕೆ ಗೈಸ್, ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ, ನಾಳೆ ಗ್ರೂಪ್ ಫೋರ್ದು ಮ್ಯಾಚ್ ಇರುತ್ತೆ ಗೈಸ್. ಟೈಮಿಂಗ್ಸ್ ಕೂಡ ಗ್ರೂಪಲ್ಲಿ ಹಾಕಿದ್ದೀನಿ. ಸೊ ಅದಾದ ನಂತರ ಎರಡು ಮ್ಯಾಚ್ ಸ್ಕ್ವಾಡ್ ವಾರ್ನ ಫ್ರೆಂಡ್ಲಿ ಮ್ಯಾಚ್ ಇರುತ್ತೆ ಗೈಸ್ ನಾಳೆ. ಸೊ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾ ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಗೈಸ್. ಓಕೆ, ಥ್ಯಾಂಕ್ ಯು ಸೋ ಮಚ್ ಗೈಸ್, ಎಲ್ಲ ವಾಚ್ ಮಾಡಿದ್ದಕ್ಕೆ.